ಮೆಕ್ಯಾನಿಕ್ ವರ್ಕು, ಆಲ್ ಟೈಪ್ ಟೂ ವೀಲರ್ಸ್ ರಿಪೇರಿ ಎಲ್ಲ ಇದೆ. ಅದು ಬಿಟ್ಟರೆ ನಿಮಗೆ ಸರ್ವಿಸಿಂಗು ಸಿಗುತ್ತೆ. ಟೂ ವೀಲರ್ಸು, ಪಂಚರ್ಸು, ಬ್ಯಾಟ್ರಿ ಚಾರ್ಜಿಂಗ್ ಎಲ್ಲ ಅಲ್ಲಿ ಅವೈಲೇಬಲ್ ಇದೆ. ಎಲ್ಲರಿಗಿಂತ ಇಲ್ಲಿ ರೀಸನಬಲ್ ಕಮ್ಮಿನೇ ಮಾಡಿಕೊಡ್ತೀವಿ. ಆಚೆ ಕಡೆ ವಿಚಾರಿಸ್ಕೊಂಡೇ ಬನ್ನಿ, ಅಲ್ಲಿಂದ ಇಲ್ಲಿ ಕಮ್ಮಿನೇ ಮಾಡಿಕೊಡ್ತೀವಿ. ಚೆನ್ನಾಗಿ ಸರ್ವಿಸ್ ಎಲ್ಲ ನೀಟಾಗಿರುತ್ತೆ, ಏನು ತೊಂದರೆ ಇರೋಲ್ಲ. ಆದರೆ ನಾವೇ ಇರ್ತಿರಲ್ಲ, ಮಾಡಿಕೊಡ್ತೀವಿ ಫ್ರೀ. ಟೈರ್ ಫಿಟ್ ಮಾಡಿಸ್ತಾರಲ್ಲ, ಆ ಟೈಮಲ್ಲಿ ಅದಕ್ಕೆ ಬೀಡಿಂಗ್ ಎಲ್ಲ ಗಮ್ ಹಾಕ್ತಾರೆ, ಅದು ಇದು ಅಂತಾರೆ. ಗಮ್ ಗಿಮ್ ಏನಿಲ್ಲ, ನ್ಯಾಚುರಲ್ ಫಿಟ್ಟಿಂಗ್ ಅದು. ಒರಿಜಿನಲ್ ಹೆಂಗಿರೋದು ಫಿಟ್ಟಿಂಗ್ ಮಾಡ್ಕೊಳ್ಬೇಕು, ನಕ್ಕೊಂದು ಚೆಕ್ ಮಾಡ್ಕೊಳ್ಬೇಕು. ಬ್ರಷ್ ಗೀಶ್ ಏನಾದರೂ ಇದ್ದರೆ ಕ್ಲೀನ್ ಮಾಡಿಬಿಟ್ಟು ಪೈಂಟಿಂಗ್ ಮಾಡಿ ಹಾಕ್ಕೊಳ್ಬೇಕು. ಅದು ಬಿಟ್ಬಿಟ್ಟು ಅದು ಗಮ್ ಆಗಬೇಕು ಅದು ಇದು ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಅದಿಲ್ಲ, ನ್ಯಾಚುರಲ್ ಫಿಟ್ಟಿಂಗ್ ಅಂದರೆ ಒರಿಜಿನಲ್ ಹೆಂಗಿರುತ್ತೆ ಹಂಗೆ ಫಿಟ್ಟಿಂಗ್ ಮಾಡ್ಕೊಂಡ್ರೆ ಪ್ರಾಬ್ಲಮ್ಮೇ ಇರೋಲ್ಲ ಅಷ್ಟೇ. ಇಲ್ಲಿ ಸಾರಗಿ ಸಿಗ್ನಲ್, ಪಿಲ್ಲರ್ ನಂಬರ್ 71, ಮೆಟ್ರೋ, MRF ಶೋರೂಮ್ ಗಲ್ಲಿ, ರಾಮಕೃಷ್ಣ ನಗರ, 2nd ಕ್ರಾಸ್. ಈ ಮಾರ್ಕ್ ಇರುತ್ತಲ್ಲ ಇಲ್ಲಿ ಸೆಂಟ್ರಲ್ಲಿ ಯೂಟ್ಯೂಬ್ ಕೊಟ್ಟಿರ್ತಾನೆ ಗುರು. ಮೊಬೈಲ್ ನಂಬರ್ 9113926758. ಗ್ಯಾರೇಜ್ ಹೆಸರು SA ಮೋಟಾರ್ ಝೋನ್. ಥ್ಯಾಂಕ್ ಯು ಸರ್.